ಭಗತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ವರ್ಣಿಸಲ ಹೋದೆ ನಿನ್ನಯ ಲೀಲ ವರ್ಣಿಸಲ ಹೋದೆ ನಿನ್ನಯ ಲೀಲ ನೀರಜಲೋಚನ ದರುಶನ ತೋರೋ ನೀರಜಲೋಚನ ದರುಶನ ತೋರೋ ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ ಭಗತನ ಮೊರೆ ಆಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಕೃಷ್ಣ. ಪ್ರಭು ಹಲವಾರು ವರ್ಷಗಳಿಂದಲೂ ಸದಾ ನಿನ್ನ ಸೇವೆ ನಿನ್ನ ಧ್ಯಾನ ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ಈ ಪಾಮರನಾದ ನನಗೆ ನಿನ್ನ ಮಂಗಳಮೂರ್ತಿಯಾದ ದರ್ಶನವನ್ನು ಎಂದು ಈ ಕಂಗಳ ಅಂಗಳಕ್ಕೆ ತಂದು ನನ್ನ ಜನ್ಮವನ್ನು ಸಾರ್ಥಕಪಡಿಸಬಾರದು. ಓಹೋ, ಪರಮಾತ್ಮನು ಈ ದಿನ ದುರ್ಯೋಧನ ಬಳಿಗೆ ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗದಲ್ಲಿ ಹೋಗುವಂತೆ ಹೇ ದಯಾಮಯ ಸಕಲ ಭೋಗ ಭಾಗ್ಯಗಳೊಡನೆ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುವಾಗ ಈ ಪಾಮರನಾದ ನನಗೆ ಕಾಣಿಸೆಯ ಪ್ರಭು. ನಿನ್ನನ್ನು ನೋಡಿ ಹಲವಾರು ವರ್ಷಗಳ ಕಾಲ ಘೋರ ತಪಸ್ಸನ್ನಾಚರಿಸಿದ ಮುನಿಪುಂಗವಾದಿಗಳಿಗೂ ಅಗೋಚರನಾದ ಈ ನಿನ್ನ ಅಣುಸ್ವರೂಪಿಯಾದ ನನಗೆ ಕಾಣಿಸೆಯ ಪ್ರಭು. ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವ ತನಕ ಈ ಕ್ಷೀರಪಾನ ಮಾತ್ರದಿಂದಲೇ ಈ ನನ್ನ ಜೀವವನ್ನು ರಕ್ಷಿಸಿಕೊಳ್ಳುವೆನು. ಪಿತವಾಗಲಿ. ಓಂ ಕೃಷ್ಣಾರ್ಪಣಮಸ್ತು. ಓಂ ಕೃಷ್ಣಾರ್ಪಣಮಸ್ತು. ಓಂ ಕೃಷ್ಣಾರ್ಪಣಮಸ್ತು. ಇದೇನು ಇತ್ತ ಕಡೆಯಿಂದ ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾದ ಬೆಳಕು ತೋರಿ ಬರುತ್ತಿರುವುದಲ್ಲ. ಅದ್ಯಾವ ಮಹಾಪುರುಷನಿರಬಹುದು ಅಥವಾ ಭಕ್ತವತ್ಸಲನೇ, ಯೋಗಿ ಶ್ರೇಷ್ಠನೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ನನ್ನ ಆರಾಧ್ಯ ದೇವನಾದ ಶ್ರೀಕೃಷ್ಣ ಪರಮಾತ್ಮನೇನಾದರೂ ಇರಬಹುದೇ? ಹೌದು ಹೌದು, ನನ್ನ ಊಹೆಯೋ ನಿಜವಾಯಿತು. ಕೃಷ್ಣ, ಜನಾರ್ದನ, ವಾಸುದೇವ.
ಗೋಪಾಲ ಶ್ರೀಲೋಲ ವನಮಾಲ ಶ್ರೀಲೋಲ ವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಶ್ರೀಲೋಯಕ ಶ್ರೀ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ ಪರಮಾತ್ಮ ಜಗನ್ನಾಯಕ ಶ್ರೀ ಜಗನ್ಮೋಹನ ನಿನ್ನಿಂದಲ್ಲವೇ ಲೋಕ ಪಾವನ ಹರಿಚರಣ ವೇದ ಪರಾಯಣ ಹರಿಚರಣ ವೇದ ಪರಾಯಣ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ಪರಮಾತ್ಮ ಹುಟ್ಟು ಕೊರಡನಿಗೆ ಕಣ್ಣು ಬಂದಂತೆಯೋ ದಾರಿದ್ರ್ಯನಿಗೆ ನಿಧಿಯು ದೊರೆತಂತೆಯೋ ಈ ದಿನ ಮನೆಯನ್ನಳಿಸಿ ದರ್ಶನವಿತ್ತೇಲ ದೇವ. ಈ ನಿಮ್ಮ ಪಾದಸ್ಪರ್ಶದಿಂದ ಈ ವಿದುರನ ಕುಟೀರವು ಪಾವನವಾಯಿತು. ಧನ್ಯನಾದೆನು ದೇವಾ, ಧನ್ಯನಾದೆನು. ವಿದುರ, ನಿನಗೆ ಮಂಗಳವಾಗಲಿ. ಮೇಲೆ ಹೇಳು. ವಿದುರ, ನಾನು ಈ ದಿವಸ ಮಹತ್ ಕಾರ್ಯವ ಸಲುವಾಗಿ ಹೋಗ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಯವರೆಗೆ ಸೆಳೆದು ತಂದಿತು. ವಿದುರ, ಮಾರ್ಗಾಯಸದಿಂದ ಬಹಳವಾಗಿ ಬಳದಿರುವನು. ಏನನ್ನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ವಿದುರ, ಸಕಲ ಲೋಕಗಳನ್ನು ತಮ್ಮ ಹೃದಯದ ಮಧ್ಯದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ಲಕ್ಷ ನಕ್ಷತ್ರಮಯ ವಕ್ಷಾಂತರಿಕ್ಷ ಕ್ಷೀರಸಾಗರ ಶೇನಾದ ಈ ಪಕ್ಷಿವಾಹನದ ನಿನಗೆ ಈ ಭಿಕ್ಷುಕನಾದ ನಾನು ಏನನ್ನು ಕೊಡಲಿ ಪರಮಾತ್ಮ? ನನ್ನನ್ನು ಪೋಷಿಸುತ್ತಿರುವೆಯ ತಂದೆ. ನೀನೇನು ಸಾಮಾನ್ಯನೇ? ಪರಮಾತ್ಮ, ಅಯ್ಯೋ ಭಕ್ತ ಶಿರೋಮಣಿನೇ, ಅಯ್ಯೋ ಭಕ್ತ ಶಿರೋಮಣಿನೇ, ಬಲ್ಲೆ ನಿನ್ನಯ್ಯ ಮನವ ಬೇಡೋ ಬೇಡೋ ಬಲ್ಲೆ ನಿನ್ನಯ್ಯ ಗುಣವ. ಪರಮಾತ್ಮ, ಭಕ್ತಿಯ ಪಾಠಕ್ಕೆ ಶ್ರವಣಲೆ ಭಕ್ತಿಯ ಪಾಠಕ್ಕೆ ಶ್ರವಣಲೆ ತಪೋಧರು ಮನ ತಲೆ ಬಾಕೋದೋ ತಪೋಧರು ಮನ ತಲೆ ಬಾಕೋದೋ ಬಲೆ ನಂದಲಿ ಬಂದೆ ಮಧ್ಯ ಸುಯೋಧನ ನಂದನೆ ಬನೆ ಮಧ್ಯ ಸುಯೋಧನ ನಗೆ ತಮರನು ಭಕ್ತನ ನಿನಗೆ ತಮರನು ಬಲ್ಲೆ ನಿನ್ನಯ ಮನವ ಬೇಡೋ ಬೇಡೋ ಬಲ್ಲೆ ನಿನ್ನಯ ಗುಣವ. ವಿದುರ, ವಿದುರ, ಹಲವಾರು ವರ್ಷಗಳಿಂದ ಈ ಪರ್ಣಕುಟೀರದಲ್ಲಿ ವಾಸ ಮಾಡಿಕೊಂಡು ಸದಾ ನನ್ನ ನಾಮವನ್ನೇ ಸ್ಮರಣೆ ಮಾಡುತ್ತಾ ಕ್ರಾಮ ಕ್ರೋಧಗಳಿಗೆ ಎಡೆ ಮಾಡಿ ಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದ ನಿನ್ನ ಉದರ ಪೋಷಣೆಯನ್ನು ಮಾಡಿಕೊಂಡಿರುವ ನೀನು ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆನು. ಅದರಲ್ಲಿ ಇದರ ಮೊದಲು ನನಗೆ ಏನನ್ನಾದರೂ ಆಹಾರವನ್ನು ಕೊಡೆಯ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಏನು ಗೋಮಾತೆಯ ಕ್ಷೀರವೇ? ಅದು ನನಗೆ ಬಹಳ ಪ್ರಿಯವಾದ್ದು. ಎಲ್ಲಿ ಆ ಕ್ಷೀರವನ್ನೇ ಕೊಡು. ಏಕೆ ವಿದುರ ಕಳವಳ ಪಡುತ್ತಿರುವೆ?
ಪರಮಾತ್ಮ ಇದರ ಇದ್ದ ಗೋಮಾತೆ ಕ್ಷೀರವನ್ನೆಲ್ಲ ತಮಗರ್ಪಿಸಿ ಎಲ್ಲವನ್ನು ನಾನೇ ಕುಡಿದು ಬಿಟ್ಟೇನಲ್ಲ ದೇವ. ಏನು ಇದರ ಎಲ್ಲವನ್ನು ನೀನೇ ಕುಡಿದು ಬಿಟ್ಟೆಯ? ನನಗರ್ಪಿತವಾದ ಮೇಲೆ ಆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕಲ್ಲ. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಆಗಬಹುದು ಪರಮಾತ್ಮ. ತೆಗೆದುಕೊಳ್ಳಿ. ಎಂತಹ ಸುಳ್ಳುಗಾರನಯ್ಯ ನೀನು! ಈ ಪಾತ್ರೆಯ ತಳಭಾಗದಲ್ಲಿ ಬೇಕಾದಷ್ಟು ಕ್ಷೀರವಿದ್ದರೂ ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಾ? ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿ ಕ್ಷೀರದಿಂದ ತಮ್ಮ ತುದಿನಾಲೆಯೂ ಕೂಡ ಸಹ ನೆನೆಯುವುದಿಲ್ಲ. ಅದು ಸಹ ನನ್ನ ಎಂಜಲಾಗಿರುವುದಲ್ಲ ದೇವ. ಎಂಜಲೆಂದರೇನು ಇದರ? ಹಿಂದೆ ಶಬರಿಯು ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ರುಚಿಗಳನ್ನು, ಕುಚೇಲನು ತಂದುಕೊಟ್ಟಿದ್ದ ಅವಲಕ್ಕಿ ಸಾರವನ್ನು ನಾನಿನ್ನೂ ಮರೆಯುವಂತಿಲ್ಲ. ಅದು ಅಲ್ಲದೆ ಈ ಕ್ಷೀರ ಪಾತ್ರೆ ಸರ್ವೇ ಜನಂ ಸೃಷ್ಟಿರಸ್ತು. ನೀನು ಕೊಟ್ಟ ಹಾಲಿಂದ ನನ್ನ ಮನಸ್ಸು ತೃಪ್ತಿಯಾಗಿ ಉಳಿದ ಹಾಲು ಹೇಗೆ ಒಳೆಯಾಗಿ ಎರಿಯುವುದು ಅಲ್ಲಿ ನೋಡುವುದರ. ಕೃಷ್ಣ, ಜನಾರ್ದನ, ವಾಸುದೇವ, ಸಾಗರ ಶಯನ, ಕ್ಷೀರಸಾಗರ ಶಯನ, ಮುರಳೀಧರ ಕರುಣಾಕರ, ಮುರಳಿ ಪಾಲಿಸೋ ಶ್ರೀಧರ, ಪಾಲಿಸೋ ಶ್ರೀಧರ. ಸಾಗರ ಶಯನ, ಕ್ಷೀರಸಾಗರ ಶಯನ, ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಷೇಕವು ಬಲು ಅಮರ. ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಷೇಕವು ಬಲು ಅಮರ. ಪಮನರಳು ನೀ ಕರುಣೆಯ ತೋರೆ, ಪಮನರಳು ನೀ ಕರುಣೆಯ ತೋರೆ, ತಮಸ ನೀಗಿದ ದಾಮೋದರ, ತಮಸ ನೀಗಿದ ದಾಮೋದರ, ಸಾಗರ ಶಯನ, ಕ್ಷೀರಸಾಗರ ಶಯನ, ಸಾಗರ ಶಯನ, ಕ್ಷೀರಸಾಗರ ಶಯನ. ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಹೃದಯ ಮಧ್ಯದ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ಲಕ್ಷ ಕ್ಷೀರಸಾಗರ ಶಯನಾದ ನನ್ನನ್ನು ಕೃತಾತ್ಮನಾಗಿ ಮಾಡಿದೆ ಪರಮಾತ್ಮ. ನಿನ್ನನ್ನು ಈ ನಿನ್ನ ಮಹಿಮೆಯನ್ನು ವರ್ಣಿಸಲು ಆ ತಾಯಿಯಾದ ಯಶೋಧದೇವಿ ಒಬ್ಬಳಿಂದಲೇ ಸಾಧ್ಯ. ಈ ಪಾಮರನಾದ ನಾನು ಹೇಗೆ ವರ್ಣಿಸಲಿ ಪರಮಾತ್ಮ? ಇದರ ಈಗ ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ರಾಜ್ಯಸಭೆಗೆ ಹೋಗುತ್ತೇನೆ. ನೀನು ಸಹ ಅಲ್ಲಿಗೆ ಬಾ. ಹಿಂದೆಂದೂ ನಿನ್ನನ್ನೇ ಚಕ್ಷುಗಳಂತೆ ನಂಬಿರುವ ಆ ಪಾಂಡವರನ್ನು ಎಂದಿಗೂ ಕೈ ಬಿಡಬೇಡ ಪರಮಾತ್ಮ. ಇದರ ದುರ್ಯೋಧನನು ತಾನಾಗಿಯೇ ಅರ್ಧ ರಾಜ್ಯವನ್ನು ಕೊಡದೇ ಇದ್ದ ಪಕ್ಷದಲ್ಲಿ ಇದರ ಕೊಡದೆ ಹೋದರೆ ಅದ ಗೆಡಿಸುವವರನ್ನ ಅದ ಬಡಿಯದೆನ ಬಿಡಲಾರೆ ಕೇಳುವೆ ಗುರ.
ಸೋತರು ಸ್ವಧರ್ಮ ತೊಡೆದಲು ಸೊತಯ್ಯ ಸೋತರು ಸ್ವಧರ್ಮ ತೊಡೆದಲು ಅತಿರತೆಯೇ ಸಾರೋ ಅತಿರತೆಯೇ ಸಾರೋ ಸತ್ಯವಂತರಿಗೆ ಜಯವಲ್ಲವೇಕೆ ಸತ್ಯವಂತರಿಗೆ ಜಯವಲ್ಲವೇಕೆ ಮತಿಗಳಿಗೆ ಶುಭಬಹುದೇ ಬಿಡಲಾರೆ ಕೇಳುವೆ ಗುರ ಧರ್ಮವ ಅದಕ್ಕೆ ಶುಭವಂತದ ಬದಿಯ ಜನ ಬಿಡಲಾರೆ ಕೇಳುವೆ ಗುರ. ಇದರ ಪಾಂಡವರನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ಅದಕ್ಕಾಗಿ ಈ ದಿನ ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಆಡಿಕೊಂಡು ನಾಳೆ ದಿನ ದುರ್ಯೋಧನ ರಾಜ್ಯಸಭೆಗೆ ಹೋಗುವೆನು. ನೀನು ಸಹ ಅಲ್ಲಿಗೆ ಬಾ. ಅಲ್ಲಿ ಇನ್ನೆಂದೂ ಕಂಡರಿಯದ ಒಂದು ವಿಚಿತ್ರವನ್ನು ನೋಡುವೆಂತೆ. ಇದರ ನೀನು ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಮರೆಯಬೇಡ. ಆಗಬಹುದು ಪರಮಾತ್ಮ. ಜೀವನದ ಆಡಿಸಿ ಕೊಡಿಸಿ ಮಾಯೆಯ ಕವಿಸಿ ಆಡಿಸಿ ಕೊಡಿಸಿ ಮಾಯೆಯ ಕವಿಸಿ ಮನ ಮಿರಿಯುವ ಮೋಹನ ರೂಪ ದೇವ ಜಗದ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ದೇವ ಜಗದ ಜಗದ ಜೀವನ ಸೌಭರಾಜಕನೇ, ಅಂದು ನಿನ್ನ ಹತವಾಕ್ಯ ಸಹೋದರರ ಮುಂದೆ ನೀನು ಮಾಡಿಸಿದ ಏನಾಯಿತು? ಏನಾಯಿತು ನಿನ್ನ ಜಪದ? ಏನಾಯಿತು ನಿನ್ನ ಜಪದ? ಏನಾಯಿತು ನಿನ್ನ ಜಪದ? ಏನಾಯಿತು ನಿನ್ನ ಜಪದ? ಸಾಧ್ಯ ಈ ಸೌಗಲರಾಜಕನೆಯ ಆಶ್ವಾಸನೆಗಳನ್ನು ಹಲ್ಲಗಳೆಯುತ್ತಿರುವ ಹದಮ ಮರುಳುಗಳೇ ಸದ್ದು ಏನೀ ಕುಹಕ ಕಂಠದ ಕರ್ಕಶ ಕೇಕೆ, ಏನೀ ಪ್ರಚೋದನೆಗೆ ಎತ್ತಿರುವ ಪ್ರಚಂಡ ಮಾರುತದ ಮಾರ್ಧನಿ ಅಬ್ಬಾ ಅಖಂಡ ಭರತಖಂಡಕ್ಕೆ ಕುಕ್ಷೀಕತೆ ಬಗೆಯುವ ಪ್ರಳಯ ಪ್ರವೀಣ ಆಶ್ಚರ್ಯದ ಮಹಾನಿಪುಣ ಈ ರಾಜಕನೆಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ನನ್ನ ಮನಸ್ಸಿನಲ್ಲಿ ಹತ್ತು ವೃತ್ತಿಯ ದ್ವೇಷವು
ಧಗಧಗನೆ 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 ಧಗಧಗ ಧಗಧಗ ಧಗಧಗನೆ ಎತ್ತಿದ ಜ್ವಾಲೆ ದೈತೋತ್ತಿರುವುದು ಲೋಕಕರಾಳೆ ಧಗಧಗನೆ ಎತ್ತಿದ ಜ್ವಾಲೆ ದೈತೋತ್ತಿರುವುದು ಲೋಕಕರಾಳೆ ಅರಳಿದ ನೆಲದಲ್ಲೆಲ್ಲ ಉಳಿಯುವುದೆಂದು ಈ ಕುರುಕುಲವು ಅರಳಿದ ನೆಲದಲ್ಲೆಲ್ಲ ಉಳಿಯುವುದೆಂದು ಈ ಕುರುಕುಲವು ಧಗಧಗ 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 ನೆಚ್ಚಿದ ದೇಶದ ಗಾಲೆ ದೈತೋತ್ತಿರುವುದು ಲೋಕಕರಾಳೆ ಸೋಲಿಸಿ ಎಮ್ಮನು ಕುರುಪತಿ ತಂದನು ಹಸ್ತಿನವತಿಯ ಸೆರೆಯೊಳಗಿಟ್ಟನು ಸೋಲಿಸಿ ಎಮ್ಮನು ಕುರುಪತಿ ತಂದನು ಹಸ್ತಿನವತಿಯ ಸೆರೆಯೊಳಗಿಟ್ಟನು ಅಣ್ಣ ತಮ್ಮಂದಿರು ಮೂವರು ನಾವು ನಮಗೊದಗಿತ್ತು ಸೆರೆ ಮನೆಯಲ್ಲೂ ಸಾವು ನಮಗೊದಗಿತು ಸೆರೆ ಮನೆಯಲ್ಲೂ ಸಾವು ಅಣ್ಣ ತಮ್ಮಂದಿರು ಮೂವರು ನಾವು ನಮಗೊದಗಿತು ಸೆರೆ ಮನೆಯಲ್ಲೂ ಸಾವು ಪಾಪಿ ದುರ್ಯೋಧನ ತಮ್ಮಂದಿರು ಮೂವರು ನಾವು ನಮಗೊದಗಿತು ಸೆರೆ ಮನೆಯಲ್ಲೂ ಸಾವು ಮೂವರಲ್ಲೊಬ್ಬನೇ ಧಗಧಗ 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 ನೆಚ್ಚಿದ ಗಾಲೆ ದೈತೋತ್ತಿರುವುದು ಲೋಕಕರಾಳೆ ಮೂವರಲ್ಲೊಬ್ಬನೇ ಉಳಿಗೆ ನೀಗ ತೀರಿಸಲು ನಿಜರ ಸಾಲವ ಬೇಗ ಮೂವರಲ್ಲೊಬ್ಬನೇ ಉಳಿಗೆ ನೀಗ ತೀರಿಸಲು ಜರ ಸಾಲವ ಬೇಗ ಹೆಮ್ಮರವಾಗುವುದೆನ್ನೆಯ ಸೇಡು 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 ಪಾಪಿ ದುರ್ಯೋಧನ ಹೆಮ್ಮರವಾಗುವುದೆನ್ನೆಯ ಸೇಡು ಸಕಾಲವೆಂದು ಕುರುಕುಲನಾಡು ಹೆಮ್ಮರವಾಗುವುದೆನ್ನೆಯ ಸೇಡು ಸಕಾಲವೆಂದು ಕುರುಕುಲನಾಡು ಧಗಧಗ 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 ನೆತ್ತಿದ ದೇಶದ ಗಾಲೆ ದೈತೋತ್ತಿರುವುದು ಲೋಕಕರಾಳೆ ಧಗಧಗ ನೆತ್ತಿದ ದೇಶದ ಗಾಲೆ ದೈತೋತ್ತಿರುವುದು ಲೋಕಕರಾಳೆ ಧಗಧಗ ಧಗಧಗ ಧಗ ಧಗ ಎಲವು ದುರಹಂಕಾರದ ದುಷ್ಟ ದುರುಳ ದುರ್ಜಾತ ದುರ್ಯೋಧನನೇ ಕೇಳು. ನಾನು ಕೂಡ ನಿನ್ನಂತೆಯೇ 99 ಮಂದಿ ಸಹೋದರರೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಯಬಹುದಾಗಿತ್ತು. ಆದರದೆಲ್ಲವೂ ಗಾಳಿಗೋಪುರಗಳಂತಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನಾನು ನಿನಗಿಂತಲೂ ಮಹಾಪ್ರಚಂಡ. ಅಂತೆಯೇ ಈ ಶಕುನಿಯ ಗತಸ್ಮರಣೆಯು ಹಾಳಾಗಬಾರದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕೆಂಬ ಹಿರಿಯರ ಆರ್ಯೋಕ್ತಿಯನ್ನನುಸರಿಸಿ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಗೊಳಿಸಬೇಕೆಂದು ಅಡಿಹಡಿಗೂ ನಿನ್ನನ್ನು ಅಡ್ಡದಾರಿ ಹಿಡಿಸುತ್ತಲೇ ಬಂದೆ. ಇನ್ನು ಮುಂದೆ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೆಬ್ಬಿಸಿ
ನಿನ್ನ 99 ಮಂದಿ ಸಹೋದರ ಸಮೇತ ನಿನ್ನ ವಂಶವೇ ನಿರ್ವಂಶವಾಗುವುದನ್ನು ನಾನು ನೋಡಲೇಬೇಕು. ಇಷ್ಟಾಗದ ಹೊರತು ಕಪಟದೂತ ವಿಖ್ಯಾತ ವಿಶಾರದ ಈ ಸೌಲ ರಾಜಶಕನಿಗೆ ಎಲ್ಲಿಹುದು ಶಾಂತಿ, ಎಲ್ಲಿಯ ಸಮಾಧಾನ, ಇನ್ನೆಲ್ಲಿಯ ಆತ್ಮ ಸಂತೃಪ್ತಿ? ಕೌರವೇಶ್ವರ, ನಿನ್ನ ನಿರಂತರ ಅಗ್ನಿಮ ಸ್ಥಿತಿಯಿಂದ ನೊಂದು ಬೆಂದು ಕುಗ್ಗಿ ಕೃಶವಾಗಿರುವ ನನ್ನ ಈ ದೇಹವನ್ನು ಹಣು ಹಣುವಾಗಿ ಕತ್ತರಿಸಿದರೂ ಸಹ ಪ್ರತೀಕಾರಕ್ಕೆ ಪ್ರತೀಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ದ್ವೇಷಕ್ಕೆ ದ್ವೇಷ. ರೋಜಾ ದ್ವೇಷ ರೋಜಾ, ಈ ಶಕುನಿಗೆ ಪರಮ ದ್ವೇಷ. ರೋಜಾ ದ್ವೇಷ ರೋಜಾ, ಈ ಶಕುನಿಯ ಪರಮ ದ್ವೇಷ. ಮಾಡುವೆ ನಿನಗೆ ಮೋಸ, ನಗು ನಗುತ್ತಲೆ ಬಿಡುವೆನು ಪಾಠ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ಒಂದೆಡೆ ದೇಹದ ಪಾಠ, ಒಂದೆಡೆ ದೇಹದ ಪಾಠ, ನಾ ಮುಗಿಸುವೆ ಕುರುಕುಲ ನಾಶ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ಸೇಡಿನ ಸರ್ಪದ ದ್ವೇಷ, ಸೇಡಿನ ಸರ್ಪದ ದ್ವೇಷ. ಅದು ಕಚ್ಚದೆ ನಿನ್ನ ಕಚ್ಚದೆ ಬೆಳೆಯುವುದೇ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ರೋಷ ದ್ವೇಷ ರೋಷ, ಈ ಶಕುನಿಯ ಹೃದಯದ ದ್ವೇಷ. ಮನಸ್ಸಿನದು ಉತ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವೆಲ್ಲವೂ ದಹಿಸುತ್ತಿರುವುದು. ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನು ಮರೆತಿಲ್ಲ. ನನ್ನ ಹೊಡ ಹುಟ್ಟಿದ 99 ಮಂದಿ ಸಹೋದರರನ್ನು, ನನ್ನನ್ನು ಮತ್ತು ನನ್ನ ಜನ್ಮದಾತನನ್ನು ತನ್ನ ಬಂಧನದಲ್ಲಿಟ್ಟು ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಹೊಳಲೆ ನೀರನ್ನು ಕೊಡುತ್ತಿದ್ದೆ. ಆದರೆ ಅವರೆಲ್ಲರೂ ಆ ಇಡೀ ಕೂಳನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಸತ್ತರು. ದುರ್ಯೋಧನ ಒಬ್ಬೊಬ್ಬರಾಗಿ ಸತ್ತರು. ಕೊನೆಯ ಉಸಿರಿನ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಆ ಘೋರ ಹಿಂಸೆಯ ಪ್ರತಿಶೋಧದ ಭಾರವನ್ನು ನನಗೊಪ್ಪಿಸಿ ಸತ್ತರು. ಅವರ ಮೃತದೇಹಗಳ ಸ್ಥಿರಶೂನ್ಯವಾದ ದೃಷ್ಟಿಯು ಈಗಲೂ ನನ್ನ ಶರೀರವನ್ನ ಸಿಡಿಲಿನಂತೆ ಭೇದಿಸುತ್ತಿರುವುದು. ಕುರು ರಕ್ತದ ಅದಸ್ತ್ರಧಾರೆಯಿಂದ
ಪುನಃ ಪುನಃ ಅವರನ್ನು ಜೀವನಗೊಳಿಸುವೆನು, ಪುನಃ ಅವರನ್ನು ಜೀವನಗೊಳಿಸುವೆನು, ಪುನಃ ಅವರನ್ನು ಜೀವನಗೊಳಿಸುವೆನು. ಹಸಿವುದಾಗ ತಾಳಲಾರೆವು ನಾವು. ಹೊಳಬೇಡಿರಿ, ಹೊಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿರಿ. ಹೊಳಬೇಡಿರಿ, ಹೊಳಬೇಡಿರಿ. ದುರ್ಯೋಧನ 99 ಮಂದಿ ತಮ್ಮಂದಿರ ಚಿನ್ನರುಂಡಗಳಿಂದ ನರಕದಲ್ಲಿ ನಿಮ್ಮ ನಿರಾಜನಗೊಳಿಸುವೆನು. ಆಗ ಈ ಶಕುನಿಗೆ ಆನಂದ, ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಈ ಕುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವನ ಪಜಯವೋ. ಪಾಂಡವರಿಗೆ ಜಯವೋ, ಕೌರವನ ಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗಳ ಒಪ್ಪಿಸುವೆ, ರಣದೊಳು ಅವುಗಳ ಬಲಿ ಕೊಡುವೆ. ಕೌರವ ಕುರಿಗಳ ಒಪ್ಪಿಸುವೆ, ರಣದೊಳು ಅವುಗಳ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಹೊಂದಿ ನೀವಿಂದು. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ತೇಡಿನ ಸರ್ಪದ ಎಡೆ ಬಿಡಿಸಿ ಸರಸವನಾಡಲು ಬಯಸುವೆಯ. ತೇಡಿನ ಸರ್ಪದ ಎಡೆ ಬಿಡಿಸಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ನೊಂದುವೆನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ ಆನಂದ. ಆನಂದ ಆನಂದ ಮಹದಾನಂದ ಪರಮಾನಂದ. ಕೌರವೇಶ್ವರ, ಕುರುಕ್ಷೇತ್ರದ ನರಕದ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತೀ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು
ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ಇನ್ಯಾರಿಗೆ? ನಿನಗೆ ಮಾವ. ಅಲ್ಲವಯ್ಯ, ನಿನಗೆ ಕಡು ಹೊಯ್ರಿಗಳಾದ ಆ ಪಾಂಡವರಿಗೆ ಹಂದೆ ನೀನೂ ಬಂದೆ. ಭಲೇ ಮಾವ, ಹೇಳು ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಕುರ್ರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಹೊರಟರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು ತನ್ನೆರಡು ಮಾವುಗಳಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನೇ ಮೆಟ್ಟಿ ನಿಲ್ಲಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ, ಸಂಯುಕ್ತ ಕಲಹ ಇದು ಉಚಿತವೇ ಮಾವ? ಅಂದು ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅವನ ಮಾತುಗಳನ್ನು ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತುಗಳು ಪರಿಗ್ರಾಹವಲ್ಲ ದುರ್ಯೋಧನ. ಅವನನ್ನು ನಂಬಬೇಡ, ನನ್ನನ್ನು ನಂಬು. ಶೀಘ್ರದಲ್ಲಿಯೇ ಸಹೋದರ. ಕೃಷ್ಣನು ಆಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾತಃಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ ಅಣ್ಣ. ಶಾಂತಿ ಸಂಧಾನ. ಏನು? ಯದುಪತಿಯು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಇಲ್ಲ ಅಣ್ಣ, ಇಲ್ಲ. ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನ ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸುವಂತೆ. ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ. ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು
ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಅವನಿಗೆ ಮತ್ತಾರಿರುವರು ಹೇಳು? ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೆ ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು. ಇಲ್ಲ ಅಣ್ಣ ಇಲ್ಲ, ಆ ದರ್ಪಿತ ಗೋಪಾಲನು ನಮ್ಮ ಅತಿಥಿ ಸತ್ಕಾರಕ್ಕೆ ಬರಲಿ, ಅವನನ್ನು ಜೀವ ಸಹಿತ ಎಂಡಿ ಬಿಡುವೆನು. ಬ್ರಹ್ಮಾಂಡವನ್ನು ನಡಗುವುದೇ ಕಲೆ, ಬ್ರಹ್ಮಾಂಡವನ್ನು ನಡಗುವುದೇ ಕಲೆ, ಲೋಕವನ್ನು ನಡಗುವುದೇ ಕಲೆ, ಬ್ರಹ್ಮಾಂಡವನ್ನು ನಡಗುವುದೇ ಕಲೆ. ಅಣಕ ವೈರಿಯ ಮುಂದೆಯಿಂದ ಧರ್ಮ ಕೆರಳಿತೆ ಪರಂಪರಿಸುವೆ. ಅಣಕ ವೈರಿಯ ಮುಂದೆಯಿಂದಲೇ ಧರ್ಮ ಕೆರಳಿತೆ ಪರಂಪರೆ. ಕರ್ನಾಟಕದ ಆರಾಧಿಸುವೆನು, ಕರ್ನಾಟಕದ ಆರಾಧಿಸುವೆ. ಹೋದವೆ ಹೋದವೆ ಬ್ರಹ್ಮಾಂಡವನ್ನು ತರ್ಪಿದ ಗೋಪಾಲ ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ಸಹೋದರ ನಿಲ್ಲು, ಸಹೋದರ ನಿಲ್ಲು. ಅಭಿಮಾನಶಾಲಿಯಾದ ಸಹೋದರ, ಈತನನ್ನು ಶಾಸನ ಮಾಡುವುದು ಒಂದೊಂದು ಸಾರಿ ನನಗೂ ದುಸ್ಸಾಹಸವೆನಿಸುವುದು. ನೋಡಿದೆ ಮಾವ, ಮದಗಜಗಳು ಎಷ್ಟೇ ಇದ್ದರೂ ಈ ಸಿಂಹಕ್ಕೆ ಸಾಟಿಯೇ. ಏಳು ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದನು ಅಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದೊಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ? ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷಬೇಕೆ? ಅವನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವತರಿಸಿರುವುದು. ಅವನ ಭಕ್ತಿ ವೈರಾಗ್ಯಗಳ ಪ್ರದರ್ಶನಕ್ಕೆ ಮರುಳಾಗಿ ಯಾರೋ ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿ ಎಲ್ಲ ವಂಚಕ. ಅಲ್ಲವಯ್ಯ, ಶಿಶುಪಾಲ, ಜರಾಸಂಧ ಇವರು ನಿನಗೆ ಎಂತಹ ಮಿತ್ರರಾಗಿದ್ದರು? ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಬಿಟ್ಟನು. ಎಲ್ಲ ಕಪಟಿ. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಆ ಉಗ್ರಸೇನನನ್ನು ಹೆಸರಿಗೆ ಮಾತ್ರ ಸಿಂಹಾಸನದ ಮೇಲೆ ಕುಳಿಸಿರುವುದು. ಎಲ್ಲ ಮೋಸಗಾರ. ಸಹೋದರರನ್ನು ಸುರಪಾನದಲ್ಲಿ ಪ್ರಮರ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆ ಕೌರವೇಶ್ವರ? ಮಾವ, ಹಾಗಾದರೆ ನನ್ನನ್ನ ದ್ವಾರಕೆಗೆ ಕಳಿಸಿದೆ ಏಕೆ? ಆ ದರಿದ್ರ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ಸಾರ್ವಭೌಮನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದು. ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು. ಕೃಷ್ಣನು ಒಂದು ವೇಳೆ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗುತ್ತಿತ್ತು. ಏಕೆ ಮಾವ? ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗುತ್ತಿತ್ತು. ಆದರೆ ಅರ್ಜುನನು ನಿನ್ನನ್ನ ಸಂಕಟದಿಂದ ಉದ್ಧಾರ ಮಾಡಿರುವನು ಕೌರವೇಶ್ವರ. ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನ ಹಿಂಸಿಸಬೇಕಾಗುವುದಲ್ಲ ಎಂಬುದೇ ನನ್ನ ಚಿಂತೆ. ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು ದುರ್ಯೋಧನ. ಅದೇಕೆ ಮಾವ? ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಅವರ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಶಕುನಿ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು.
ಪುನಃ ಅದನ್ನೊಂದುವುದೆಂದರೇನಯ್ಯ? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ಸಾಮ್ರಾಜ್ಯವನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವೇ? ಸರ್, ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅದು ಎಲ್ಲಿ ಗೊತ್ತೇ? ಎಲ್ಲಿ ಮಾವ? ಭೀಕರ ರಣಕ್ಷೇತ್ರದಲ್ಲಿ ಸೆಣಸಿ ಆ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ ದುರ್ಯೋಧನ? ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಹೆಂಡತಿಯೊಬ್ಬಳ ಸೀರೆಯನ್ನೇ ಕಾಪಾಡಲು ಅಸಮರ್ಥರಾದ ಆ ಪಾಂಡವರಿಗೆ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಆಳುವ ಯೋಗ್ಯತೆ ಇದೆಯೇ? ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು. ಹಾ, ಅಷ್ಟು ಮಾತ್ರವೇ ಅಲ್ಲ ಕೌರವೇಶ್ವರ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಕೌರವೇಶ್ವರ. ಏನದು ಮಾವ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ನೀನಿನ್ನು ನಡೆ ಕೌರವೇಶ್ವರ. ಮಾವ, ಪೊಗಡೆ ಆಟದಲ್ಲಿ ಇಡೀ ಜಗತ್ತಿಗೆ ಸೆಡ್ಡು ಹೊಡೆದ ಮಹಾಮಹಿಮ ನೀನು. ಆ ಧರ್ಮರಾಯನು ತನ್ನ ಹುಟ್ಟು ಬಟ್ಟೆ ಹೊರತಾಗಿ ತನ್ನ ಮನೋವಲ್ಲಭೆಯನ್ನು ಪಡವಿದಂತೆ ಮಾಡಿದ ಮಹಾಮೇಧಾವಿ ನೀನು. ನನ್ನ ಒಂದೋಗಳು ಅನ್ನಕ್ಕೂ ನೀನು ಮೋಸ ಮಾಡುತ್ತಿಲ್ಲ ಮಾವ. ಹೀಗಿರುವಾಗ ನಿನ್ನ ಸಲಹೆ ಹೊರತಾಗಿ ನಾನೇನನ್ನು ಮಾಡುವುದಿಲ್ಲ. ಆದರೆ ಈಗ ನನಗೆ ಉಕ್ಕಿ ಬರುತ್ತಿರುವ ರೋಷಕ್ಕೆ, ಬೆಟ್ಟದಂತೆ ಬುಗಿಲದ್ದಿರುವ ದರ್ಪಕ್ಕೆ, ವಿಷಾಗ್ನಿಯನ್ನೇ ಉಸಿರು ನುಂಗುವ ಮಹಾರಾಗದಂತೆ ಆ ಪಾಂಡವರನ್ನ ಸಿಗಿವೆಂಚಣದಲ್ಲಿ ಪಾಂಡವರ, ಸಿಗಿವೆಂಚಣದಲ್ಲಿ ಪಾಂಡವರ, ಎಲ್ಲಿ ಹೋದರೆ ನಿಮ್ಮ ಉಳಿಸಲು ಚಕ್ರವರ್ತಿಯಾದ ನನ್ನ ಕೆಳಗಿನ ಮದನ್ನತ್ತ ದುರುಳ ದೋತ ಸಿಗಿವೆಂಚಣದಲ್ಲಿ ಪಾಂಡವರ. ಭಾವ, ಆ ತರುಣ ರಕ್ತ ಕುಡಿ ಈ ಜದೆ ಬಿಡಿದು ರಣಕ್ಕೆ ನುಗ್ಗುತ್ತ ಮೆಟ್ಟಿ ಆ ದುರುಳ ಭೀಮ ನಡಲ ಸೀಳದ ಆ ತರುಣ ಬಗೆದು ರಕ್ತ ಕುಡಿ ಈ ಗದೆ ಬಿಡಿದು ರಣಕ್ಕೆ ನುಗ್ಗುತ್ತ ಪಾರ್ಲದ ಮೆಟ್ಟಿ ಬಲದೆ ನಾಮರದು ಚಲದೆ ನಾಮಕಲ್ಲು ವೈರಿ ಮದ ಬರದು ಬುಟ್ಟದೆ ನಾಮರವೇ ಬಲದೆ ನಾಮರದು ಚಲದೆ ನಾಮಕಲ್ಲು ವೈರಿ ಮದ ಬರದು ಬುಟ್ಟದೆ ನಾಮ ಗೆಲ್ಲುವೆ ಜಯಿಸುವೆ ಗಳಿಸುವೆ, ಗೆಲ್ಲುವೆ ಜಯಿಸುವೆ ಗಳಿಸುವೆ, ಬಲ ಬಲ ಬಲ. ನಾನೀಗ ಸಿಗಿವೆಂಚಣದಲ್ಲಿ ಪಾಂಡವರ, ಗೆಲ್ಲಿ ಹೋದರೆ ನಿಮ್ಮವರು ಚಕ್ರವರ್ತಿಯಾದ ನನ್ನ ಕೆಳಗಿನ ಮದನ್ನತ್ತ ದುರುಳ ದೋತ ಸಿಗಿವೆಂಚಣದಲ್ಲಿ ಪಾಂಡವರ. ನಾನೆಂದು ಬಲುಭುಜದ ಮೆರೆದು ನಲಿಯುತ್ತ ಕೌರವೇಶ್ವರಂ ಜರಿದು ಮೆರೆದು ನಲಿಯುತ್ತ ಈ ಭೂಮಿಯಾಳ ಬಯಸಿದ ಬಯಸಿದ ದ್ವೇಷದ ಸಮರವ ಸಾರಿ. ನಾನೆಂದು ಬಲುಭುಜದ ಮೆರೆದು ನಲಿಯುತ್ತ ಕೌರವೇಶ್ವರಂ ಜರಿದು ಮೆರೆದು ನಲಿಯುತ್ತ ಈ ಭೂಮಿಯಾಳ ಬಯಸಿದ ಬಯಸಿದ ದ್ವೇಷದ ಸಮರವ ಸಾರಿ. ಕೃಷ್ಣನ ಮೇಲೆ ಎಂಬ ಧೈರ್ಯದಲ್ಲಿ ರಾಜ್ಯ ದಾಹದಲ್ಲಿ ಮೆರೆದ ಬೇಗದರೆ ಕೃಷ್ಣನ ಮೇಲೆ ಎಂಬ ಧೈರ್ಯದಲ್ಲಿ ರಾಜ್ಯ ದಾಹದಲ್ಲಿ ಮೆರೆದ ಬೇಗದರೆ ಗೆಲ್ಲುವೆ ಜಯಿಸುವೆ ಗಳಿಸುವೆ, ಗೆಲ್ಲುವೆ ಜಯಿಸುವೆ ಗಳಿಸುವೆ, ಬಲ ಬಲ ಬಲ. ನಾನೀಗ ಸಿಗಿವೆಂಚಣದಲ್ಲಿ ಪಾಂಡವರ, ಎಲ್ಲಿ ಹೋದರೆ ನಿಮ್ಮ ಚಕ್ರವರ್ತಿಯಾದ ನನ್ನ ಕೆಳಗಿನ ಮದಾನ್ವತ್ತ ದೋತ ಸಿಗಿವೆಂಚಣದಲ್ಲಿ ಪಾಂಡವರ, ಸಿಗಿವೆಂಚಣದಲ್ಲಿ ಪಾಂಡವರ, ಸಿಗಿವೆ ದುರ್ಯೋಧನ. ನಡೆ ನಡೆ ಕುರುಕುಲದ ನರಹುಳುವೆ ನಡೆ.
ನಾನೆಂದು ನಿಮ್ಮಪ್ಪನ ಅರಮನೆಗೆ ಕಾಲಿಟ್ಟೆನೋ ಒಂದೇ ಮಾರಿ ಹೊತ್ತ ಸ್ಮಶಾನದಂತಾಯಿತು. ಶಕುನಿ, ನಾನು ನಿನಗೆ ಕೇವಲ ಶಕುನಿ. ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ಬಲ್ಲೇನೋ ಬೆಪ್ಪೆ. ಶಾ ಎಂದರೆ ಶಸ್ತ್ರಾಸ್ತ್ರಗಳಿಂದ ನಿನ್ನ ವಂಶವನ್ನ, ಹೂ ಎಂದರೆ ಕುತಂತ್ರದಿಂದ ಕುರುಕುಲವನ್ನ, ನೀ ಎಂದರೆ ನಿರ್ಮೂಲನೆ ಮಾಡಲೇ ಈ ಶಕುನಿ. ದುರ್ಯೋಧನ, ಅಧಿಕಾರ ಮರದಿಂದ ಮೆರೆಯುತ್ತಿರುವೇನೋ ಮೂಢ. ಇನ್ನೆಷ್ಟು ದಿನ ಇರುವುದು ನಿನ್ನ ಅಧಿಕಾರ? ಇನ್ನೆಷ್ಟು ದಿನ ಇರುವುದು ಈ ನಿನ್ನ ಅಧಿಕಾರ? ಅಧಿಕಾರ ಅಧಿಕಾರ ಮದದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಹೋಗಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಹೋಗಿ ನಾನು ನೋಡುವೆ. ಅತಿಯಾಸೆ ತುಂಬಿಹುದೋ ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದೋ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಬೈಯುವುದೇ ನನ್ನ ಮನದಲ್ಲಿ. ಅತಿಯಾಸೆ ತುಂಬಿಹುದೋ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಬೈಯುವುದೇ ನನ್ನ ಮನದಲ್ಲಿ. ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಬಿಟ್ಟಿರುವ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಂದಿರುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಹೋಗಿ ನಾನು ನೋಡುವೆ. ಚೋರದಲ್ಲಿ ದರ್ಶಿಸುವ ವೀರಪಾತ್ರನೋ, ಚೋರದಲ್ಲಿ ಬರುವಂತ ವೀರಪಾತ್ರನು, ಅನ್ಯಾಯವಾಗಿ ಪ್ರಾಣ ಬಿಡುವ ತೂಕಕರ್ಣನು, ಪಾಪಕರ್ಣ. ಚೋರತನದಿ ಬಾಣ ಬಿಡುವ ವೀರಪಾತ್ರನು, ಅನ್ಯಾಯವಾಗಿ ಪ್ರಾಣ ಬಿಡುವ ತೂಕಕರ್ಣನು. ಹಿಡಿದೆದ್ದೋ ನಿಲ್ಲುವನು ಭೀಮಸೇನನು, ಹಿಡಿದೆದ್ದೋ ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಚ್ಚಿಕೊಳ್ಳುವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಚ್ಚಿಕೊಳ್ಳುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಗಟ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಂದಿರುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು